ಪರಮೇಶ ರಕ್ಷಿಸೋ ಗಿರಿಜೇಶ ಕರಮುಗಿದು ಬೇಡುವೆನೋ ರಕ್ಷಿಸೋ ಗಿರಿಜೇಶ ನಾನಮೀಪೆ ಮಾತಾಡೋ ಲಿಂಗರೂಪೆ ನಾನಮೀಪೆ ಮಾತಾಡೋ ಲಿಂಗರೂಪೆ ನಾನಮೀಪೆ ಮಲ್ಲಿಕಾರ್ಜುನ ಎನ್ನ ಕಾಯಮ ಜೀವ ಬಯ ನಾನಾವುದ ಹಿಡಿವಿನಯ್ಯ ನಿಮ್ಮ ನಾವ ಪರಿಯಲಿ ನೆನವಿನಯ್ಯ ಎನ್ನ ಮಾಯವನ್ನು ಮಾಣಿಸಯ್ಯ ಚೆನ್ನ ಮಲ್ಲಿಕಾರ್ಜುನ
ದೇವಿ ಸದಾ ಕಾಲವು ದೇವರ ಧ್ಯಾನದಲ್ಲಿಯೇ ನಿರತಳಾಗಿರಬೇಕು. ಮುಪ್ಪಾಗಿ ವಯಸ್ಸಾದ ಅಜ್ಜಿಯರು ಅನುಸರಿಸುವ ನೀತಿಯು ನಿನ್ನಲ್ಲಿ ತುಂಬಿರುವುದು ಮಹಾದೇವಿ. ಪರಮಾತ್ಮನ ಧ್ಯಾನಕ್ಕೆ ಮುಪ್ಪೆಂದು ಹೇಳುವ ನಮ್ಮ ವಯಸ್ಸು ಯಾವಾಗಲೂ ಮುಖ್ಯವಾಗುವುದಿಲ್ಲ ಮಗಳ. ಅದು ಪ್ರತಿಯೊಬ್ಬ ಮಾನವನಿಗೂ ಅಸುಗೂಸಿನಿಂದ ಅಂತ್ಯದವರೆಗೂ ನಾವೆಲ್ಲರೂ ಕೂಡ ಸೇರಿ ಆಚರಿಸುವ ಧರ್ಮವಾಗಿದೆ. ಮಹಾದೇವಿ, ಇದೇನು ಹೀಗೆ ಮಾತನಾಡುತ್ತಿರುವೆ? ವಿರಕ್ತಿ ರಸವು ನಿನ್ನಲ್ಲಿ ಹುಟ್ಟಿರುವುದು, ನಿನಗಾಗಿ ವಿರಕ್ತಿಯು ಹುಟ್ಟಿರುವುದು ಆ ಚೆನ್ನ ಮಲ್ಲಿಕಾರ್ಜುನನೇ ಬಲ್ಲ. ಮಂಗಳ ಮೃದುತರವಾದ ಮಲ್ಲಿಕಾರ್ಜುನ ಮಂಗಳ ಮುಖವೇ ಮಹಾ ಜಗತ್ತು. ಆ ಮಂಗಳ ಮೂರ್ತಿಯೇ ಮನೋಹರವಾದ ಮಾಲಿಯಾಗಿ ಮಹಾ ಮಾಂಗಲ್ಯವಾಗಿ ಆ ಚೆನ್ನ ಮಲ್ಲಿಕಾರ್ಜುನನೇ ನನಗೆ ಪತಿಯಾಗಿರುವನು. ದೇವಿ, ಅಕ್ಕರೆಯಿಂದ ಕೂಡಿದ ಅಕ್ಕ ಮಹಾದೇವಿಯಾದ ನೀನು ಈ ಹೆಣ್ಣನು ಇಬ್ಬರು ಸೇರಿದರೆ ಈ ಭುವಿಯನ್ನು ಚೆನ್ನ ಮಲ್ಲಿಕಾರ್ಜುನನೇ ಕಾಪಾಡಬೇಕು. ಸಖಿ, ಚೆಂದದ ಚೆಂದುಟಿಯ ಚೆನ್ನ ಮಲ್ಲಿಕಾರ್ಜುನನು ಚೆಲ್ವಾದ ಚಂಪಕವೆಂಬ ಶಕ್ತಿಯೊಂದನ್ನು ನನ್ನ ಚಕ್ಷುವಿನಲ್ಲಿ ಚೆಲ್ಲಿರುವೆ. ಆ ಶಕ್ತಿಯು ಮಹಾಬಾಣವೊಂದನ್ನು ಹೂಡಿ ನನಗೊಂದು, ನನ್ನ ಚೆನ್ನ ಮಲ್ಲಿಕಾರ್ಜುನನಿಗೂ ಒಂದು ಹೊಡೆದು ನಮ್ಮಿಬ್ಬರ ಪ್ರೇಮವನ್ನು ಮತ್ತಷ್ಟು ಮಗದಷ್ಟು ಹೆಚ್ಚಿಸಿರುವುದಮ್ಮ. ದೇವಿ, ನಿನ್ನ ಮಾತುಗಳನ್ನು ಕೇಳುತ್ತಿದ್ದರೆ ಏನೋ ಪ್ರಮಾಣವೇ ತೋರುತ್ತಿರುವುದು. ನೀನೆಂದರೇನು? ಆ ಚೆನ್ನ ಮಲ್ಲಿಕಾರ್ಜುನನೆಂದರು. ಈ ಪ್ರಪಂಚದಲ್ಲಿ ಎಲ್ಲರೂ ದೇವರನ್ನೇ ವಿವಾಹವಾಗುತ್ತಿದ್ದರೆ ದೇವರನ್ನೇ ಎಲ್ಲರೂ ವಿವಾಹವಾಗುತ್ತಿದ್ದರು ಅಲ್ಲವೇ ದೇವಿ? ಹಾಗಾದರೆ ಈ ಪ್ರಪಂಚದಲ್ಲಿ ದೇವರೇ ಇಲ್ಲವೇ? ಕೇಳಿ, ಪ್ರಪಂಚದ ಒಂದೊಂದು ಭಾಗದಲ್ಲೂ ಅವರವರ ಕರ್ಮಗಳನ್ನು ಅನುಭವಿಸಲು ಸುಖ ಜನಿಸಿ ಪ್ರಪಂಚದ ಜ್ಞಾನನಂದವೇನೆಂಬುದನ್ನು ಮರೆತು ಸಮುದ್ರದ ತೆರೆಗಳು ಸಮುದ್ರದಲ್ಲೇ ಅಡಕವಾಗುವಂತೆ ಈ ಪ್ರಪಂಚದ ಮಣ್ಣಿನಲ್ಲಿಯೇ ಹುಟ್ಟಿ ಈ ಮಣ್ಣಿನಲ್ಲಿಯೇ ಬೆರೆತು ಕೊನೆಗೊಂದು ದಿನ ಈ ಮಣ್ಣಿನಲ್ಲೇ ಮಣ್ಣಾಗಿ ಹೋಗುವರು. ಆದರೆ ಮುದ್ದಾದ ಮುಖವುಳ್ಳ ಮಲ್ಲಿಕನನ್ನು ಅವರು ಮರೆತೇ ಬಿಡುವರು. ಆ ಮುದ್ದಾದ ಮುಖವುಳ್ಳ ಮಲ್ಲಿಕನು ಅಲ್ಲಿಲ್ಲ, ಇಲ್ಲಿಲ್ಲ, ಎಲ್ಲೆಲ್ಲೂ ಇಲ್ಲವೆಂದು ಕಣ್ಣೆಳೆದ ಕಪೋದದಂತೆ ದಶಕೆಟ್ಟು ತಿರುಗುವರಮ್ಮ. ಮಹಾದೇವಿ, ಅದು ನೋಡು, ಯಾರೋ ಮಂಗಳವಾದ್ಯದೊಡನೆ ಇತ್ತ ಕಡೆಯೇ ಬರುವಂತಿದೆ. ಬರಲಿ, ಬಹಳ ಸಂತೋಷ. ಅರವಿಂದ, ಅರವಿಂದ, ಅಲ್ಲಿ ನೋಡು ಅರವಿಂದ, ನಾನು ಕನಸಿನಲ್ಲಿ ಕಂಡ ಸ್ವಪ್ನ ಸುಂದರಿ. ಈಗಲಾದರೂ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಉಂಟಾಯಿತೆ? ಆಹಾ, ಎಂತಹ ಮುಖ, ಎಂತಹ ತೇಜಸ್ಸು! ಕಂಡೆ ತೇಜಳ ಜಲಜಾಕ್ಷಿ ಕೋಮಲ ನೇತ್ರಳ ಕಂಡೆ ಕಂಡೆ ತೇಜಳ ಜಲಜಾಕ್ಷಿ ಕೋಮಲ ನೇತ್ರಳ ಕಂಡೆ ಕಂಡೆ ತೇಜಳ
ಮುಖದ ಅರವಿಂದ ಮಹಾರಾಜ ನಗೆ ಬೀರೆ ಹೊಳೆವ ಮುಖದ ಚಂಚಲ ಚೆಲುವೆ ಬೆಡಗಿನ ಬಾನೆ ಚಂಚಲ ಚೆಲುವೆ ಬೆಡಗಿನ ಬಾನೆ ಸೇರಿನ ಸುಖಿಸುವ ಪುಣ್ಯವುದೆಂದೋ ಸೇರಿನ ಸುಖಿಸುವ ಪುಣ್ಯವುದೆಂದೋ ಸಕಳೆ ನಿನ್ನ ಪಡೆಯುವುದೆಂದೋ ಸಕಳೆ ನಿನ್ನ ಪಡೆಯುವುದೆಂದೋ ಜಳ ಜಲಜಾಕ್ಷಿ ಕೋಮಲ ನೇತ್ರಳ ಕಂಡೆ ತೇಜಳ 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 ಅರವಿಂದ ಮಹಾರಾಜ ನೋಡಿದೆಯಾ ತಾರಾ ಮಂಡಲದ ಮಧ್ಯಭಾಗದಲ್ಲಿ ಮಿನುಗುವ 2 ನಕ್ಷತ್ರಗಳಂತೆ ಅದರಲ್ಲಿ ಒಂದನ್ನು ವಿಭಾಗ ಮಾಡಿ ನೋಡಿದರೆ ಚಂದ್ರದೇವನ ನೆಚ್ಚುಮೆಚ್ಚಿನ ರೋಹಿಣಾಸತಿಯಂತೆ ಕಾಣುತ್ತಿರುವಳು. ಮಹಾರಾಜ ಆ ರೋಹಿಣಿಯನ್ನು ಕೈ ಹಿಡಿದ ಚಂದ್ರದೇವನಿಗೆ ಸುಖವೆಲ್ಲಿಂದ ಬಂತು? ಆದ್ದರಿಂದಲೇ ಅವಳ ಪಿತನಾದ ದಕ್ಷನು ಚಂದ್ರದೇವನ ತೇಜಸ್ಸನ್ನೇ ನಾಶ ಮಾಡಿದನು. ಅರವಿಂದ, ಚಂದ್ರದೇವನು ಕಳಾಹೀನನಾದರೂ ಆ ದಿವ್ಯ ಸುಂದರಿಯ ಕರಕಮಲವನ್ನು ಹಿಡಿದ ಅವನೇ ಭಾಗ್ಯಶಾಲಿ. ಹೇಳು ಅರವಿಂದ, ದಕ್ಷ ಸಂಬಂಧದಿಂದುಂಟಾದ ಶಾಪವನ್ನು ನೀಗಲು ಚಂದ್ರದೇವನು ಯಾವಾಗಲೂ ನಿಗಮ ಶಿರೋಮಣಿಯಾದ ಪರಮೇಶ್ವರನ ತಲೆಯ ಮೇಲೆ ನೆಲೆಸಿರುವನು. ಮಹಾರಾಜ, ಅಂತ್ಯದ ಅಣೆಗಣ್ಣಿನ ಅಗ್ನಿಯನ್ನು ಅಡಗಿಸಲ್ಪಟ್ಟ ಮನ್ಮಥನು ಅದಕ್ಕಾಗಿಯೇ ಈ ಪ್ರಪಂಚದಲ್ಲಿ ಸ್ತ್ರೀಯರ ನೋಟವನ್ನು ಸೃಷ್ಟಿಸಿದನು. ಹೌದು ಅರವಿಂದ, ನನ್ನ ನೋಟಕ್ಕಾಗಿ ಇಲ್ಲಿ ಕಾಣುತ್ತಿರುವ ಮಹಾಮಂತ್ರ ದೇವಿಯನ್ನು ನನಗಾಗಿಯೇ ಸೃಷ್ಟಿಸಿರುವನು. ಅಬ್ಬಬ್ಬ, ಲಾವಣ್ಯ ತಿಲೋತ್ತಮೆಯಂತೆ ಆರಾಧಿಸುತ್ತಿರುವ ಈಕೆ ಯಾರಾಗಿರಬಹುದು? ಏನು ರೂಪು, ಏನು ಲಾವಣ್ಯ! ಮಹಾರಾಜ, ಸ್ತ್ರೀಯರಲ್ಲಿ ಅಡಗಿರುವ ರೂಪೇ ಮೃತ್ಯುವಲ್ಲವೇ? ಹಾಗಾದ್ರೆ ನನಗೂ ಮೃತ್ಯುವೇ. ಮಹಾರಾಜ, ರೂಪನ್ನು ಬಯಸಿದ ಎಣ್ಣೆ ಆಗಲಿ ಗಂಡೆ ಆಗಲಿ ಉರಿಗೆ ಬಿದ್ದ ಪತಂಗದಂತೆ ಅವರ ಜೀವಿತವೂ ವ್ಯರ್ಥವೇ ಸರಿ. ಸಾಕು ಮಾಡು ಅರವಿಂದ, ಈ ಸೌಂದರ್ಯವತಿಯರನ್ನು ನಾನೇ ಮಾತನಾಡಿಸುವೆನು. ತಮ್ಮ ಚಿತ್ತ. ಎಲೆ ಸೌಂದರ್ಯವತಿಯರೇ, ನನ್ನೊಡನೆ ಮಾತನಾಡುವಿರಾ? ಸಖಿ, ಅವರಾರೆಂದು ವಿಚಾರಿಸಮ್ಮ. ಸ್ವಾಮಿ, ತಾವು ಯಾರೆಂದು ತಿಳಿಸಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳಬೇಕು. ಅಮ್ಮ, ಇವರನ್ನು ಉಡುತಡಿ ಪಟ್ಟಣದ ಅರಸು ಉಡುರಾಜನೆಂದು ಕೌಶಿಕ ಮಹಾರಾಜನೆಂದು ಕರೆಯುವರು. ಅದಿರಲಿ ಅರವಿಂದ, ಇಲ್ಲಿ ನೋಡು, ಇವರ ಹಣೆಯಲ್ಲಿ ತ್ರಿಶೂಲದಂತೆ ತ್ರಿರೇಖೆಗಳು ಎದ್ದು ಕಾಣುತ್ತಿವೆ. ಕೊರಳಿನಲ್ಲಿ ರುದ್ರನ ಅಕ್ಷಿಗಳಂತೆ ಸಣ್ಣ ಸಣ್ಣ ಕಾಯಿಗಳ ಸರಮಾಲೆ ಬಹು ವಿಚಿತ್ರವಾಗಿ ತೋರುತ್ತಿವೆ. ಮಹಾರಾಜ, ಇದು ವಿಚಿತ್ರವಲ್ಲ. ಹಣೆಯಲ್ಲಿ ಧರಿಸಿರುವುದು ವಿಭೂತಿ, ಓಹೋ, ಕೊರಳಲ್ಲಿ ಹಾಕಿರುವುದು ರುದ್ರಾಕ್ಷಿ. ಇವುಗಳನ್ನು ಶಿವಲಾಂಛನವೆಂದು ಕರೆಯುವರು. ಜಿನನಾದ ನಿನಗೆ ಇದು ತಿಳಿಯದು. ಹಾಗಾದರೆ ಇವರು ಯಾರು ಅರವಿಂದ? ಇವರು ಸದಾಶಿವನ ನೆಚ್ಚುಮೆಚ್ಚಿನ ಬಂಧುಗಳು ಮಹಾರಾಜ. ಏನು, ಈ ನಮ್ಮ ಉಡುತಡಿ ಪಟ್ಟಣದಲ್ಲಿ ಸದಾಶಿವನ ನೆಚ್ಚುಮೆಚ್ಚಿನ ಬಂಧುಗಳಿದ್ದಾರೆ? ಅರಸೆ, ನಿನ್ನ ಪಟ್ಟಣದಲ್ಲಿ ಮಾತ್ರವಲ್ಲ, ಬನವಾಸಿ, ಬೆಳಗಾವಿ, ಸೊನ್ನಾಲೆ, ಬಾಗೇವಾಡಿಗಳೆಂಬ ಪಟ್ಟಣಗಳಲ್ಲಿ ತಂಡೋಪತಂಡವಾಗಿರುವರು. ಅದರಲ್ಲಿಯೂ ಕಲ್ಯಾಣ ಪಟ್ಟಣದಲ್ಲಿ ಕಳಸಪ್ರಾಯವಾಗಿರುವರು. ಇವರನ್ನು ಮಹಾಶಿವಭಕ್ತರೆಂದು ಕರೆಯುವರು. ಓಹೋ, ಇವರುಗಳ ಸ್ಮರಣೆಯನ್ನು ಕೇಳಿದ ನಾನು, ಇವರುಗಳಿಂದ ಕೂಡಿದ ಈ ನನ್ನ ಪಟ್ಟಣ, ಅದರಲ್ಲಿಯೂ ನನ್ನ ಪ್ರಜೆಗಳು ಧನ್ಯರು ಅರವಿಂದ, ಧನ್ಯರು. ಆದರೆ ಕ್ರೂರ ಮನ್ಮಥನು ಮತ್ತಾರಿಗೆ ಹಿತನು. ದೇವಿಯರೇ, ನೀವು ಯಾರು? ನಾವು ಈಶ್ವರನನ್ನು ಆರಾಧಿಸುವ ಅಬಲೆಯರು. ಅದು ಅಲ್ಲದೆ ನಾನು ಈಕೆಯ ಪ್ರೀತಿ ಪಾತ್ರಳು. ಹಾಗಾದರೆ ನಿನ್ನ ಪ್ರೀತಿ ಪಾತ್ರಗಳಲ್ಲಿ ನಾನು ಮಾತನಾಡಬಹುದೇ? ಆಗಬಹುದು. ಮಾನುನಿ, ನಿನ್ನ ಕುಲವಾವುದು? ಪವಿತ್ರವಾದ ಶಿವಕುಲವೇ ನನ್ನ ಕುಲ. ಓಹೋ, ನಿನ್ನನ್ನು ಹಡೆದ ತಂದೆ ತಾಯಿಗಳಾರು? ತಂದೆ ನಿರ್ಮಳ, ತಾಯಿ ಸುದತಿ, ಇವರುಗಳ ಮಗನೇ ನಾನು. ಶಾರದೆಯಿಂದ ನಿರ್ಮಿತವಾದ ಸೌಭಾಗ್ಯಯುಕ್ತಗಳಾದ ಅಕ್ಷರಗಳು ನಿನ್ನನ್ನು ಎಷ್ಟೆಂದು ಕರೆಯುವವು?
ಅಕ್ಕ ಮಹಾದೇವಿ ಎಂದು ಅಕ್ಕ ಮಹಾದೇವಿ. ಅರವಿಂದ, ಕೇಳಿದೆಯ ಅರವಿಂದ? ಎಂತಹ ಸರಳವಾದ ನುಡಿ. ಮಹಾರಾಜ, ಸಾಮಂತ ಶಿಖಾಮಣಿಗಳು, ಒಂದೇ ಮಾಗದರು, ಯುಗಾಧಿಪತಿಗಳು ನಿಮ್ಮನ್ನು ವೈಯಾಳಿ ಮಂಟಪಕ್ಕೆ ಆರೈಸುತ್ತಿರುವರು. ಆದ್ದರಿಂದ ಈ ವಿಚಾರವನ್ನು ನಂತರ ಯೋಚಿಸಬಹುದಲ್ಲವೇ? ಏನು? ಆ ನಂತರವೇ? ನನ್ನ ಮನಸ್ಸಿನ ಆಸೆ ಪೂರ್ತಿಯಾಗಲಿಲ್ಲವಲ್ಲ ಅರವಿಂದ. ಮಹಾರಾಜ, ಅಕ್ಕ ಮಹಾದೇವಿಯವರಲ್ಲಿ ನೀವೇ ಖುದ್ದಾಗಿ ಮಾತನಾಡುವುದರಿಂದ ಅವರಿಗೆ ಸ್ವಲ್ಪ ನಾಚಿಕೆ ಇದ್ದರೂ ಇರಬಹುದು. ಆದ್ದರಿಂದ ಅವರ ಅಂತರಂಗವನ್ನು ತಿಳಿದು ನಾನೇ ಮಾತನಾಡಿ ಬರುವೆನು. ನೀವು ಅರಮನೆಗೆ ದಯಮಾಡಿಸಿ. ಹಾಗೆ ಮಾಡಿದರೆ ನೀನು ನನಗೆ ಮಹದೋಪಕಾರವನ್ನು ಮಾಡಿದಂತಾಗುತ್ತದೆ. ನಿನ್ನ ಮಾತಿನಂತೆ ನಾನು ಅರಮನೆಗೆ ಹೋಗುತ್ತೇನೆ. ಆದಷ್ಟು ಬೇಗ ಈ ಕಾರ್ಯವನ್ನು ಸಾಧಿಸಿ ಬಾ ಅರವಿಂದ. ಆಗಲಿ ಮಹಾರಾಜ. ಅರವಿಂದ. ಮಹಾರಾಜ. ಬಾ. ಹೀಗೆ ಬಹು ಜಾಗ್ರತೆಯಿಂದ ಈ ಕಾರ್ಯವನ್ನು ಮಾಡಬೇಕು. ಮಹಾರಾಜ, ಈ ವಿಷಯವನ್ನು ಮರೆತು ನೀವು ನಿಶ್ಚಿಂತೆಯಿಂದಿರಿ. ಹಾಗೆ ಆಗಲಿ ಅರವಿಂದ. ಮಂಗಳ, ಕೌಶಿಕನ ದೃಷ್ಟಿಗೆ ಬಿದ್ದ ನನ್ನ ಗತಿ ಏನಾಗುವುದು ಎಂದು ನನಗೆ ಭಯವಾಗುತ್ತಿರುವುದಮ್ಮ. ಮಹಾದೇವಿ, ನೀನೇಕೆ ಭಯಪಡುತ್ತಿರುವೆ? ಆ ಚೆನ್ನ ಮಲ್ಲಿಕಾರ್ಜುನನ ಕೃಪೆಯು ನಿನಗಿರುವಾಗ ಭಯಪಡಬೇಡ. ಇದು ಈಶ್ವರನನ್ನು ಪೂಜಿಸು. ನಾನು ಹೋಗಿ ಹೂಗಳನ್ನು ಕುಯ್ದುಕೊಂಡು ಬರುವೆ. ಹೋ ಮಲ್ಲಿಕಾ, ಭಕ್ತಳ ಕೂಗಿದು ಕೇಳಿಸದೆ. ಹೋ ಮಲ್ಲಿಕಾ, ಭಕ್ತಳ ಕೂಗಿದು ಕೇಳಿಸದೆ. ನಾನವಿಪೆ ನಾ ಬಜಿಪೆ, ನಾನವಿಪೆ ನಾ ಬಜಿಪೆ. ಸುಂದರ ಮೂರುತಿ ನಾನವಿಪೆ. ಓ ಮಲ್ಲಿಕಾ, ಭಕ್ತಳ ಕೂಗಿದು ಕೇಳಿಸದೆ. ಮಾಡದೆ ಬಾ. ಬೇಗನೆ ಬಾ, ತಡ ಮಾಡದೆ ಬಾ. ತ್ಯಾಗ ಮೂರ್ತಿಯೇ, ಪಾವನ ಮೂರ್ತಿಯೇ, ತ್ಯಾಗ ಮೂರ್ತಿಯೇ, ಪಾವನ ಮೂರ್ತಿಯೇ, ಕರುಣಾ ಪೂರ್ಣನೆ ಬೇಗನೆ ಬಾ. ಸುಂದರ
ಮಲ್ಲಿಕಾರ್ಜುನ, ಹಗಲಿರುಳು ನಿನ್ನನ್ನೇ ಧ್ಯಾನಿಸುತ್ತಿರುವ ನನಗೆ ಪ್ರಸನ್ನಾಗು ದೇವ. ಪ್ರಪಂಚದಲ್ಲಿ ಸಪ್ತ ಸಮುದ್ರಗಳನ್ನು ಕಲ್ಪಿಸಿ ಗಿಡ, ಮರ, ಕ್ರಿಮಿ ಕೀಟಾದಿಗಳಿಗೆ ಪ್ರತಿನಿತ್ಯವೂ ನೀರನ್ನು ನೀಡುತ್ತಿರುವ ನಿನಗೆ ನಾನೊಂದು ಪಾತ್ರೆಯಲ್ಲಿ ನೀರನ್ನೆರಿವೆ. ಜಗತ್ತಿನ ಜನ ಜೀವ ಕೋಟಿಗಳಿಗೆ ಪ್ರತಿನಿತ್ಯವೂ ಅನ್ನಹಾರಾದಿಗಳನ್ನು ನೀಡುತ್ತಿರುವ ನಿನಗೆ ನಾನೊಂದು ತುತ್ತು ಅನ್ನವನ್ನು ಉಣ್ಣಬಡಿಸುವೆನು. ಎಲ್ಲಿ? ಪ್ರಸನ್ನನಾಗು, ಪ್ರಸನ್ನನಾಗು ಮಲ್ಲಿಕಾ, ಪ್ರಸನ್ನನಾಗು. ಓಹ್, ಯಾರು ಇತ್ತ ಕಡೆ ಬರುವಂತೆಯೇ ಭಾಸವಾಗುತ್ತಿರುವುದಲ್ಲ? ತಾಯಿ, ನಮಸ್ಕರಿಸುವೆನು. ಚೆನ್ನ ಮಲ್ಲಿಕಾರ್ಜುನ ನಿಮಗೆ ಮಂಗಳನ್ನುಂಟು ಮಾಡಲಿ. ತಾವು ಯಾರು? ತಾಯಿ, ಅಂದಿನ ದಿವಸ ರಾಜ ಕೌಶಿಕನೊಡನೆ ಮಾತನಾಡಿದ ಅಮಾತ್ಯ ತಾಯಿ. ಓಹ್, ಹಾಗಾದರೆ ಅರವಿಂದರೇ? ಹೌದು ತಾಯಿ. ತಮಗೆ ನನ್ನಿಂದ ಏನಾಗಬೇಕು? ಸಮದಾಬ್ಜಯೇ ಜಾತಾ ಸುತೆ ಮಾನೋನಿ ಮಹಾದೇವಿ. ಸಮದಾಬ್ಜಯೇ ಮಾತಾ ಸುತೆ ಮಾನೋನಿ ಮಹಾದೇವಿ. ಸಮದಾಬ್ಜಯೇ ಮಹಾದೇವಿ. ಸಮದಾಬ್ಜಯೇ ಮಹಾದೇವಿ. ಸಮದಾಬ್ಜಯೇ ನೋಡಿ ನಿಮ್ಮ ಚೆಲುವ ಬಯಸಿದನು ಮನದಿ. ನೋಡಿ ನಿಮ್ಮ ಚೆಲುವ ಬಯಸಿದನು ಮನದಿ. ಮುದದಿಂದ ಅವನು ಸಂತೋಷದಿಂದ ಮುದದಿಂದ ಅವನು ಸಂತೋಷದಿಂದ. ಸಮದಾಬ್ಜಯೇ ಜಾತಾ ಸುತೆ ಮಾನುನಿ ಮಹಾದೇವಿ. ಸಮದಾಬ್ಜಯೇ ತಾಯಿ, ರಾಜ ಕೌಶಿಕನು ನಿಮ್ಮ ವಿವಾಹಕ್ಕೆ ಮನ ಮಾಡಿರುವನು. ಅಮಾತ್ಯರೇ, ಪಿತಾ ರಕ್ಷತೆ ಕೌಮಾರಿ, ಭರ್ತ ರಕ್ಷತೆ ಯೌವರಿ, ರಕ್ಷತಿಂ ತಾವಾರಿ ಪುತ್ರ ಎನ್ನುವಂತೆ ಸ್ತ್ರೀಯು ಬಾಲ್ಯದಲ್ಲಿ ತಂದೆ ತಾಯಿಯಾದೀನ, ಯೌವನದಲ್ಲಿ ಗಂಡನಾದೀನ, ಮುಪ್ಪಿನಲ್ಲಿ ಮಕ್ಕಳ ಸ್ವಾಧೀನ. ಹೀಗಿರುವಾಗ ಸ್ತ್ರೀ ಎಂದಿಗೂ ಕೂಡ ಸ್ವತಂತ್ರಳಲ್ಲ. ತಾಯೇ, ನಿಮ್ಮ ವಿವಾಹಕ್ಕೆ ನಿರ್ಮಳ ಸುಮತಿಯರನ್ನು ಕೇಳಿ ನಿಮ್ಮ ಅಭಿಷ್ಟವನ್ನು ಆರೈಸಲು ಬಂದಿರುವೆನು ತಾಯಿ. ಅರವಿಂದರಿ, ನೀವು ಮತ್ತು ನಿಮ್ಮ ಮಹಾರಾಜರು ನನ್ನನ್ನು ಪಟ್ಟದ ರಾಣಿಯನ್ನಾಗಿ ಮಾಡಬೇಕಿದ್ದಿರಬಹುದು. ಆದರೆ ನನ್ನ ಕನಸು ಮನಸ್ಸಲ್ಲೂ ಕೂಡ
ದೇವದೇವನಾದ ಚನ್ನಮಲ್ಲಿಕಾರ್ಜುನನೇ ನನ್ನ ಪತಿ ಎಂದು ಭಾವಿಸಿರುವಾಗ ಈ ನಿಮ್ಮ ಅಭಿಮತ ದೃಷ್ಟಿಯು ಎಂದಿಗೂ ಸಾಗಲಾರದೆಂದು ತಿಳಿದುಕೊಳ್ಳಿರಿ. ಹಾಗಲೇ ತಾಯಿ, ನಿಮ್ಮ ಈ ಎಳೆಯ ಅರೆಯದ ಯೌವನದ ಭಕ್ತಿಯನ್ನು ಕಂಡು ನಾನೇ ವಿಸ್ಮಿತನಾದೆ. ಆದರೆ ನಾನೇನು ಮಾಡಲಿ? ರಾಜಾಜ್ಞೆ. ಈ ವಿಚಾರವನ್ನು ಮಹಾರಾಜರಿಗೆ ತಿಳಿಸುವೆನು. ಆಗಲಿ, ಆದರೆ ಇದು ಅಸಾಧ್ಯವಾದ ಕಾರ್ಯವೆಂದು ನಿಮ್ಮ ಮಹಾರಾಜರಿಗೆ ತಿಳಿಸಿಬಿಡಿ. ಹಾಗಲೇ ತಾಯಿ, ಹೋಗಿ ಬರಲಿ. ಚನ್ನಮಲ್ಲಿಕಾರ್ಜುನ ಮಂಗಲ ಉಂಟು ಮಾಡಿ. ಮರೆತಳು ಮಹಾದೇವಿಯೋ ಎನ್ನ, ಮರೆತಳು ಮಹಾದೇವಿಯೋ ಎನ್ನ, ಮರೆತಳು ಮಹಾದೇವಿಯೋ ಮಹಾದೇವಿಯೋ. ಮನದನು ತಾಪ ಕನಸೋ ನನಸೋ, ಮನದನು ತಾಪ ಕನಸೋ ನನಸೋ, ಮರೆತಳು ಮಹಾದೇವಿಯೋ ಎನ್ನ, ಮರೆತಳು ಮಹಾದೇವಿಯೋ ಮಹಾದೇವಿಯೋ. ಜನ್ಮದೊಳಿಂತಹ ಸುಂದರಿಯನು ಜಗದ, ಜನ್ಮದೊಳಿಂತಹ ಸುಂದರಿಯನು ಜಗದ, ಎಲ್ಲಿಯೋ ನೀರು ಕಿಸನ್ನೆರ ಕಾಣೆ, ಎಲ್ಲಿಯೋ ನೀರು ಕಿಸನ್ನೆರ ಕಾಣೆ, ಮರೆತಳು ಮಹಾದೇವಿಯೋ ಎನ್ನ, ಮರೆತಳು ಮಹಾದೇವಿಯೋ ಮಹಾದೇವಿಯೋ. ನಳಕೂಬರ ಜಯಂಕಾದಿಗಳು ಉಪರಂಬೆಯನ್ನು ಹಾಸ್ಯ ಮಾಡಲು ಅಕ್ಕ ಮಹಾದೇವಿಯಾಗಿ ಭುವಿಯಲ್ಲಿ ಜನಿಸಿರುವಳೋ ಏನು? ಬ್ರಹ್ಮನು ಸರಸ್ವತಿಯನ್ನು ಸೃಷ್ಟಿ ಮಾಡುವುದಕ್ಕಿಂತ ಮುನ್ನವೇನಾದರೂ ಅಕ್ಕ ಮಹಾದೇವಿಯನ್ನು ಸೃಷ್ಟಿಸಿದ್ದರೆ ಬ್ರಹ್ಮನೇ ಆಕೆಯನ್ನು ವಿವಾಹವಾಗುತ್ತಿದ್ದನು. ಆದ್ದರಿಂದ ಅವಳು ನಳಕೂಬರನ ಹಾಸ್ಯರೆಂಬೆಯೂ ಅಲ್ಲ, ಬ್ರಹ್ಮನು ಸೃಷ್ಟಿಸಿದ ಸ್ತ್ರೀ ಬೊಂಬೆಯೂ ಅಲ್ಲ. ನನ್ನ ಹೃದಯಾಂಬುದಿಯ ಮಧ್ಯದಲ್ಲಿ ಒಡಮೂಡಿದ ಬೆಳಗಿನ ಪದ್ಮ, ಮಹಾದೇವಿಯ ಶೃಂಗಾರ ಸರಸ್ಸಿನ ತರಂಗಗಳು ನನ್ನ ಹೃದಯಾಕಾಶದ ಮೃತ್ತಿಕೆಯನ್ನು ಕೆಡಿಸಿ ಹುಲಿಗಂಜಿದ ಉಲ್ಲೆಯಂತೆ ನಿರರ್ಥಕನಾದೆನೆ. ಕೌಶಿಕ, ನಿರರ್ಥಕನಾದೆಯ ಕೌಶಿಕ, ಕೌಶಿಕ, ಅಕ್ಕ ಮಹಾದೇವಿಯನ್ನು ಬಯಸಿ ಕೆಡಬೇಡ. ಶಿವನ ಪಾದಾರವಿಂದವನ್ನು ಸೇರಿ ಸುಖವಾಗಿ ಬಾಳು. ಎಚ್ಚರಿಕೆ ಕೌಶಿಕ, ಎಚ್ಚರಿಕೆ. ಏನೀಯ ಶರೀರವಾಣಿ, ಅದಾವ ಮಹತ್ವದ ಕೂಗು. ವಿರಹಾಗ್ನಿಯಿಂದ ಬೇಲೆತ್ತಿಸುತ್ತಿರುವ ಈ ನನ್ನ ಮನವನ್ನು ಅದಾವ ಅದೃಶ ಶಕ್ತಿ ಹಿಂದಕ್ಕೆ ಒತ್ತುತ್ತಲಿದೆ. ಇದಲ್ಲವೇ ಜೀವ ಮೇಲಿನ ಪ್ರೇಮ ಶಕ್ತಿ? ಕೇವಲ ವಿರಹಾಗ್ನಿದಾಯಕ ಕಥೆಯೇ ನನ್ನ ಜೀವನದ ರಹಸ್ಯವಾಗಿರುವಾಗ ಮರಣ ಬಂದರೂ ಚಿಂತೆ ಇಲ್ಲ. ಸೂರ್ಯ ಕಿರಣಗಳನ್ನ ಭೇದಿಸಿ ನಕ್ಷತ್ರ ಮಂಡಲದಲ್ಲಿ ಓಲಾಡುತ್ತಿರುವ ನನಗೆ ಯಾರ ಹಿತೋಪದೇಶವೂ ಬೇಕಾಗಿಲ್ಲ, ಖಂಡಿತವಾಗಿಯೂ ಬೇಕಾಗಿಲ್ಲ. ಸುಂದರವಾದನೆ ಚಂದಿರ ಬಿಂಬ ಇಂದಿರೆ ಅಂದ ಹೊಂದಿದೆ ಸೊಬಗ.
ಎಂದಿದೆ ಅಂದರ ಸೊಬಗ ಎಂದು ನಮ್ ಸಹಿತೆ ಕ್ರಾಂತಿಯ ಬಂದಿದೆ ಎಂದು ನಮ್ ಸಹಿತೆ ಕ್ರಾಂತಿಯ ಬಂದಿದೆ ಅಂತರಂಗಕ್ಕೆ ಆಕೆ ಎಂಗೋದ ಹೂವಳೋ ಅಂತರಂಗಕ್ಕೆ ಆಕೆ ಎಂಗೋದಗುವಳೋ ಮರೆತಳು ಮಹಾದೇವಿಯೋ ಎನ್ನ ಮರೆತಳು ಮಹಾದೇವಿಯೋ ಮಹಾದೇವಿಯೋ ವಿಧಿ ವಿಧಿ ವಿಧಿಯು ಚಿತ್ರಿಸುವಾಗ ಮಹಾದೇವಿಯನ್ನು ಅದಾವಾಸ್ತದಿಂದ ಚಿತ್ರಿಸಿದನೋ ಕಾಣೆ. ಈ ಜಗವು ಹುಟ್ಟುವುದಕ್ಕಿಂತ ಮುನ್ನವೇನಾದರೂ ಅಕ್ಕ ಮಹಾದೇವಿ ಜನಿಸಿದ್ದರೆ ಋಷಿಗಳೆಂಬ ಹೆಸರೇ ಅಡಗುತ್ತಿತ್ತು. ಅಯ್ಯೋ ಮಹಾದೇವಿ ಮಹಾದೇವಿ, ಅದೆಂದು ನೀನು ನನಗೆ ಒಲಿದು ಪ್ರಸನ್ನಳಾಗುವೆಯೋ ಕಾಣೆ. ಅದಿರಲಿ, ಅರವಿಂದನು ಇನ್ನೂ ಬಾರಲೇ ಇಲ್ಲವಲ್ಲ. ಉಡುರಾಜರಿಗೆ ನಮಸ್ಕರಿಸುವೆನು. ಅದಿರಲಿ ಅದಿರಲಿ ಅರವಿಂದ, ಹೋಗಿದ್ದ ಕಾರ್ಯವೇನಾಯಿತು? ಅಕ್ಕ ಮಹಾದೇವಿ ವಿಚಾರ ನಿನಗೇಕೆ ಮಹಾರಾಜ? ಹಾಗಾದರೆ ಆಕೆ ಬರಲಾರಳೆ? ಅವಳು ಬಂದರೂ ನಿಮ್ಮನ್ನು ವಿವಾಹವಾಗುವುದಿಲ್ಲ. ಅದು ನಿನಗೆ ಹೇಗೆ ತಿಳಿಯಿತು ಅರವಿಂದ? ಅವಳ ನಡೆನುಡಿಗಳಿಂದ ತಿಳಿಯಿತು ಮಹಾರಾಜ. ಅಕ್ಕ ಮಹಾದೇವಿಯಲ್ಲಿ ವಿರತಿಯ ಭಕ್ತಿ ರಸವು ದ್ರಾಕ್ಷಾ ಪಾಕದಂತೆ ಹರಿಯುತ್ತಿರುವುದು. ಆದ್ದರಿಂದ ಆಕೆಯಲ್ಲಿ ಕೇಡೆಣಿಸಬಾರದು. ಏನು? ನಾನು ಆಕೆಯಲ್ಲಿ ಕೇಳಿಸಿದ್ದೇನೆ? ಮಹಾರಾಜ, ನಿನ್ನ ಅಪರಾಧವೂ ನಿನಗೆ ತಿಳಿಯದು. ಕೇಳು, ಎಲ್ಲಾ ಪಾತಕಗಳಲ್ಲಿಯೂ ಎರಡು ಮುಖ್ಯವಾದ ಪಾತಕಗಳುಂಟು. ದುರ್ಮಾರ್ಗದಲ್ಲಿ ಪ್ರದರ್ಶಿಸುವ ರಾಜನು ಒಂದು ಪಾತಕ, ಅದನ್ನು ಸೇವಿಸುವುದು ಇನ್ನೊಂದು ಪಾತಕ. ದುರ್ಮಾರ್ಗದಲ್ಲಿ ಪ್ರವರ್ತಿಸುವ ರಾಜನು ತನ್ನ ತಪ್ಪನ್ನು ತಾನೇ ತಿದ್ದಿಕೊಂಡು ಪುನೀತನಾಗಬೇಕು. ಸಾಕು ಮಾಡು ಅರವಿಂದ, ಸಾಕು ಮಾಡು. ಈ ನಿನ್ನ ಧರ್ಮಶ್ರವಣವು ಒಳ್ಳೆಯದೇ, ಆದರೂ ಈ ಸನ್ನಿವೇಶದಲ್ಲಿ ಅದು ನನಗೆ ಹಿಡಿಸುವುದಿಲ್ಲ. ಎಂದಿನ ದಿನ ಮಹಾದೇವಿಯಲ್ಲಿ ಮನ ಮಾಡಿದ ಈ ನನ್ನ ಮನಸ್ಸು ಆಕೆಯನ್ನು ವಿವಾಹವಾಗದ ಹೊರತು ಶಾಂತಿ ಆಗಲಾರದು. ಅರವಿಂದ ಮಹಾರಾಜ, ನಾನೇ ಹೋಗಿ ಆಕೆಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ತಮ್ಮಿಷ್ಟದಂತೆ ಆಗಲಿ, ದಯಮಾಡಿಸಿ. ಶಿವನಾಮವಾ ಪಡೆಯುವೆ ಸಕಲ ಸೌಭಾಗ್ಯವಾ. ಹಾಡುವೆನ ಶಿವನಾಮವಾ, ನೀ ಶುಭನಾಮವಾ.
ಶಿವನಾಮವಾ ಪಡೆಯುವೆ ಸಕಲ ಸೌಭಾಗ್ಯವಾ ಹಾಡುವೆನ ಶಿವನಾಮವಾ ಈ ಶಿವನಾಮವಾ ಶಿವ ಶಿವ ಎಂದರೆ ಕೋಟಿ ಪಾದಕ ಒಂದೇ ಕ್ಷಣದಲ್ಲಿ ಪರಿಹಾರ ಶಿವ ಶಿವ ಎಂದರೆ ಕೋಟಿ ಪಾದಕ ಒಂದೇ ಕ್ಷಣದಲ್ಲಿ ಪರಿಹಾರ ಓಂಕಾರದಿಂದಲೇ ಈ ಜಗವೆಲ್ಲ ಈ ಜಗವೆಲ್ಲ ಶಿವನಾಮಕ್ಕೆ ಸಾಟಿ ಬೇರೊಂದಿಲ್ಲ ಶಿವನಾಮಕ್ಕೆ ಸಾಟಿ ಬೇರೊಂದಿಲ್ಲ ಹಾಡುವೆನ ಶಿವನಾಮವಾ ಪಡೆಯುವೆ ಸಕಲ ಸೌಭಾಗ್ಯವಾ ಹಾಡುವೆನ ಶಿವನಾಮವಾ ಈ ಶಿವನಾಮವಾ ಶಿವನಾಮವಾ ಈ ಶಿವನಾಮವಾ ಮಹಾರಾಜರಿಗೆ ನಮಸ್ಕರಿಸಿದ. ಸೌಭಾಗ್ಯವತಿ, ನಿನ್ನ ದರ್ಶನ ಭಾಗ್ಯದಿಂದ ನಾನೆಂದು ಧನ್ಯನಾದೆ. ನನ್ನ ಜನ್ಮದ ಒಡತೆ ನೀನಾಗಿ ನನ್ನ ಪಟ್ಟದ ರಾಣಿಯಾಗು ದೇವಿ. ಮಹಾರಾಜ, ಮಾನವನನ್ನು ಕಪಿಯನ್ನಾಗಿ ಕುಣಿಸಿ ಆತನನ್ನು ಅಲಿದಾಡಿಸುವ ಸ್ತ್ರೀ ಜನ್ಮದಿಂದ ನಿನ್ನ ಜೀವನ ಸಾರ್ಥಕವಾಗಲಾರದು, ನಿನ್ನ ಮಂದಿರವು ಪವಿತ್ರವೂ ಆಗಲಾರದು. ಮಂಗಳಾಂಗಿ, ಸಂಸಾರ ಚಕ್ರಕ್ಕೆ ಅಚ್ಚಾಗಿ ಮಾನವನನ್ನು ಹೆತ್ತ ತಾಯಿಯಾಗಿ ಹುಟ್ಟು ಸಾವಿಗೆ ಭಾಗಿಯಾದ ಸ್ತ್ರೀಯು ಪವಿತ್ರಳಲ್ಲವೇ? ರಾಜ, ಪಾಪಕೂಪಕ್ಕೆ ಸೆಳೆದು ಭಾವಬಂಧನ ಹಗ್ಗವೆನಿಸಿ ನರಕಕ್ಕೆ ತಳ್ಳುವಂತ ಸ್ತ್ರೀಯು ಪವಿತ್ರಳೇನೂ ನಿಮಗೆ? ಸ್ತ್ರೀ ಸಂಘದಿಂದ ನರಕ ಪ್ರಾಪ್ತಿ ಎಂಬುದು ಪ್ರಕೃತಿಯಿಂದುಂಟಾದ ಒಂದು ಶಕ್ತಿಯ ಭ್ರಾಂತಿ. ಕೇಳು ಮಹಾದೇವಿ, ಹೆಣ್ಣಿಲ್ಲದೆ ಸಂಸಾರವೂ ಇಲ್ಲ, ಸನ್ಯಾಸವೂ ಇಲ್ಲ. ರಾಜ, ನಿನ್ನ ಇಚ್ಛೆಯೇ ಬೇರೆ, ಆದರೆ ನಾನು ಶಿವಭಕ್ತಿ, ನೀನು ಜಿನಕುಲ ಸಾರ್ವಭೌಮ. ಹೀಗಿರುವಾಗ ನನ್ನನ್ನು ವರಿಸಿದ್ದೆ ಆದರೆ ಮುಂದೆ ಅಪಮಾನಕ್ಕೂ ಅಪಹಾಸ್ಯಕ್ಕೂ ಗುರಿಯಾಗುವೆ. ಅಲ್ಲದೆ ಮುಂದೆ ನಿನಗೆ ಹಲವಾರು ನರಕಗಳು ತಪ್ಪುವುದೇನು? ಹುನ್ಮತ್ತನಿಗೂ ಜೂಜುಗಾರನಿಗೂ ಸ್ತ್ರೀಲಂಪಟನಿಗೂ ಮಾನವ ಮಾನಗಳಿಂದ ಪ್ರಯೋಜನವೇನು ಮಹಾದೇವಿ? ದೊರೆಗೆ ಮತ್ತನು ಮೈ ಮರೆತು ಮಹೇಶ್ವರನನ್ನು ಪೂಜಿಸು. ವಿಷಯಾನಂದ ಪರನು ಭಾಗ್ಯಕ್ಕಾಗಿ ವಿಷಧರನಾದ ಆ ಚೆನ್ನಮಲ್ಲಿಕಾರ್ಜುನನನ್ನು ಪೂಜಿಸು. ಕೆಲವರು ಜೂಜಿಗಾಸೆಗಾಗಿ ಜಯದ ಅಭಿಲಾಷೆಗಾಗಿ ಆ ಶಿವನನ್ನು ಪೂಜಿಸುವರು ಅಷ್ಟೇ. ಹಾಗೆಯೇ ಮಹಾದೇವಿ, ವಿಷಯಾನಂದ ಪರನಾದ ನನ್ನನ್ನು ನೀನು ವರಿಸಿದರೆ ವಿಷಮ ಬಾಣನ ವೈರಿಯಾದ ವಿಷಧರನನ್ನು ನಾನು ಪೂಜಿಸು. ದೇವಿಯ ನೀನೋ ಮೋಹವನ್ನೋರೆ ನನ್ನ ಶರವನು ಮರೆಯದೆ ನೀ. ದೇವಿಯ ನೀನೋ ಮೋಹವನ್ನೋರೆ ನನ್ನ ಶರವನು ಮರೆಯದೆ ನೀ. ಕೌಶಿಕ ನೀನು ಭಕ್ತಿಯ ಭಜಿಸು, ಮಲ್ಲಿಕನನ್ನು ಮರೆಯದೆ ನೀನು. ಕೌಶಿಕ ನೀನು ಭಕ್ತಿಯ ಭಜಿಸು, ಮಲ್ಲಿಕ
ಜಿನ ಧರ್ಮದಲ್ಲಿ ನಿಪುಣನಾದ ನೀನು ಶಿವ ಧರ್ಮವನ್ನು ಪೂಜಿಸುವ ಭಜಿಸುವ ಪ್ರೇಮವಾದರೂ ಹೇಗೆ ಸಾಧ್ಯ? ಪ್ರೇಮ ಪ್ರೇಮ ಪ್ರೇಮವೇ ಜಿನುಕುಲ, ಪ್ರೇಮವೇ ಜಿನುಕುಲದ ಸೌಭಾಗ್ಯ, ಪ್ರೇಮವೇ ಕೌಶಿಕ, ಪ್ರೇಮವೇ ಕೌಶಿಕನ ರಾಣಿ, ಪ್ರೇಮವೇ ಅಕ್ಕ ಮಹಾದೇವಿ. ಪ್ರೇಮಕ್ಕೆ ಜಾತಿ ಇಲ್ಲ, ರೂಪಿಲ್ಲ, ಬಂಧುಗಳಿಲ್ಲ, ಬಡವ ಶ್ರೀಮಂತನೆಂಬ ಅಂತರವಿಲ್ಲ. ಪ್ರೇಮಾಸ್ಪದವಾದ ಈ ವಜ್ರ ಮಂಟಪದ ಜಗತ್ತಿನಲ್ಲಿ ಪ್ರೇಮಧರನಾದ ಪ್ರದ್ಯುಮ್ನ ಪಿತನು ಪ್ರೇಮ ಭಿಕ್ಷೆ ನೀಡಿದು ನಿಂತಿರುವನು. ಮಹಾದೇವಿ, ಧೀರ ಮನ್ಮಥನು ನನಗೊಂದು ಪ್ರೇಮ ಭಿಕ್ಷೆಯನ್ನು ನೀಡಿರುವನು. ಅದರಲ್ಲಿ ನನ್ನ ಪ್ರೇಮ ಯಾಚನೆ ಮಹಾದೇವಿ. ಇಲ್ಲ ಇಲ್ಲ ಇಲ್ಲ, ಪ್ರೇಮವೇ ಶಿವಕುಲ, ಪ್ರೇಮವೇ ಶಿವಕುಲದ ಸೌಭಾಗ್ಯ, ಪ್ರೇಮವೇ ಮಲ್ಲಿಕ, ಪ್ರೇಮವೇ ಮಲ್ಲಿಕನ ರಾಣಿ, ಪ್ರೇಮವೇ ಮೋಕ್ಷ. ಪ್ರೇಮಧೀರ ವಜ್ರಸ್ತಂಭವಾದ ಈ ವಿಶ್ವ ಜಗತ್ತಿನಲ್ಲಿ ಪ್ರೇಮಧೀರನಾದ ಆ ಚನ್ನ ಮಲ್ಲಿಕಾರ್ಜುನನು ನನಗೊಂದು ಭಿಕ್ಷಾ ಪಾತ್ರೆಯನ್ನು ಕೊಟ್ಟಿರುವನು. ಅದರಲ್ಲಿ ಪ್ರತಿದಿನ ಪ್ರತಿಯೊಂದು ಕ್ಷಣ ಪ್ರೇಮ ಯಾಚನೆ ಮಾತ್ರ ನನ್ನದು ಮಹಾರಾಜ, ಪ್ರೇಮ ಯಾಚನೆ ಮಾತ್ರ ನನ್ನದು. ಬರಿದೆ ಅಂಬಲಿಸಬೇಡ ಮಹಾದೇವಿ. ಮರುಳುತನವು ಏಕೆ ನಿನಗೆ ಸುಂದರಾಂಗಿಯಳೆ, ಮುರುಳುತನವು ಏಕೆ ನಿನಗೆ ಸುಂದರಾಂಗಿಯಳೆ, ಚಂಚಲಾತಿಯ ಚಪಲದ ಸಖೆ, ಚಂಚಲಾತಿಯ ಚಪಲದ ಸಖೆ, ಗೌಂತಿಯ ಬಿಡು ಸುಂದರಿ, ಭ್ರಾಂತಿಯ ಬಿಡು ಸುಂದರಿ, ಮರುಳುತನವು ಏಕೆ ನಿನಗೆ ಸುಂದರಾಂಗಿಯಳೆ, ಸುಂದರಾಂಗಿಯಳೆ, ಸುಂದರಾಂಗಿಯಳೆ. ಬರಿದೆ ಅಂಬಲಿಸಬೇಡ ಮಹಾದೇವಿ. ನೀನು ನನ್ನವಳಾಗದಿದ್ದರೆ ಖಂಡಿತವಾಗಿಯೂ ನಿನ್ನನ್ನು ಬಿಡುವುದಿಲ್ಲ. ಹಾಗಾದರೆ ನನಗೋಸ್ಕರವಾಗಿ ನನ್ನ ಇಷ್ಟದ ಬಯಕೆಗಳೆಲ್ಲ ಈಡೇರಿಸುವಿಯಾ ನೀನು? ಇದಾವ ಪರಿಣಾಮದ ವಿಕಲ್ಪನೆಯಾಗುವುದೋ ನಾನು ತಿಳಿಯಲಲ್ಲ. ಅಂತರಂಗ ದೃಷ್ಟಿಯಿಂದ ಮಾತನಾಡಬೇಡ ಮಹಾದೇವಿ. ನಿನ್ನಿಚ್ಛೆ ಏನಿದೆಯೋ ಎಲ್ಲವನ್ನೂ ಕೇಳಿಕೋ, ನಡೆಸಿಕೊಡುವೆನು. ಇದಾವ ಪರಿಣಾಮದ ವಿಕಲ್ಪನೆಯಾಗುವುದೋ ನನಗೆ ತಿಳಿಯುತ್ತಲೇ ಇಲ್ಲ. ಅದಾವ ವಿಕಲ್ಪನೆ ಮಹಾದೇವಿ ನಿನ್ನದು? ಮಲ್ಲಿಕನ ಸುಂದರವಾದ ಮಂಟಪವನ್ನು ಕಟ್ಟಿಸಿ ಅಲ್ಲಿ ನನ್ನ ಮಲ್ಲಿಕನನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಪ್ರತಿಯೊಂದು ಕ್ಷಣ ಆ ನನ್ನ ಮಲ್ಲಿಕನನ್ನು ಪೂಜಿಸುತ್ತಾ ಧ್ಯಾನ ಮಾಡುತ್ತಾ ಹಾರಾಸುತ್ತಾ ಕಾಲ ಕಳೆಯಬೇಕೆಂಬುದೇ ನನ್ನ ಮನದ ಬಯಕೆ. ಕೇವಲ ಅಂತರಂಗ ದೃಷ್ಟಿಯಿಂದ ಮಾತನಾಡಬೇಡ ಮಹಾದೇವಿ. ನಿನ್ನಿಚ್ಛೆ ಏನಿದೆಯೋ ಎಲ್ಲವನ್ನು ಕೇಳಿಕೊ, ಸಂತೋಷದಿಂದಲೇ ನಡೆಸಿಕೊಡುವೆನು. ದೊರೆ, ಹಾಗಾದ್ರೆ ನೀನು ನಿನ್ನಲ್ಲಿರುವ ಭವಿತನವನ್ನು ಬಿಡುವೆಯಾ? ಬಿಡುವೆನು ಮಹಾದೇವಿ, ಬಿಡುವೆನು. ನೀನು ಬಯಸುತ್ತಿರುವುದು ವಿಶ್ವಾಮಿತ್ರನ ಕವಳೆಯ ಧನವಲ್ಲ, ಗಾವಿಲನ ಗುರುದಕ್ಷಿಣೆಯಲ್ಲ, ಶಬಿ ಚಕ್ರವರ್ತಿಯ ಶರೀರದ ಮಾಂಸವನ್ನಂತೂ ಅಲ್ಲವೇ ಅಲ್ಲ. ಅತ್ಯಂತ ಸುಲಭವಾದ ಕೋರಿಕೆ, ಅಗತ್ಯವಾಗಿ ನಡೆಸಿಕೊಡುವೆನು. ನಾನು ಬಯಸುತ್ತಿರುವುದು ಅಷ್ಟು ಸುಲಭ ಸಾಧ್ಯವೆಂದು ನೀನು ಭಾವಿಸಬೇಡ. ಅದು ಅಷ್ಟು ಸುಲಭವೂ ಅಲ್ಲ. ಮಹಾದೇವಿ, ನೀನು ನನ್ನ ಪಟ್ಟದ ರಾಣಿಯಾಗುವ ಕಾಲದಲ್ಲಿ ನಿನ್ನಿಚ್ಛೆ ಏನಿದೆಯೋ ಎಲ್ಲವನ್ನೂ ಕೇಳಿಕೊ, ಸಂತೋಷದಿಂದಲೇ ನಡೆಸಿಕೊಡುವೆನು. ಇದಕ್ಕೆ ಶಪಥ ಮಾಡಿದ್ದಲ್ಲಿ ಮಾತ್ರ ನನಗೆ ನಂಬಿಕೆ. ಶಪಥ? ಹಾಗೆ ಆಗಲೇ ಮಹಾದೇವಿ. ಘನಕುಲಗಿರಿಗಳು ಚಲಿಸಲಿ, ಈ
ಗಿರಿಗಳು ಚಲಿಸಲಿ ದಿನಪದನು ರಹಿಸಲಿ ಪಶ್ಚಿಮಾದ್ರಿಯ ಈಗಲ್ ಆ ಆ, ಮಹಾದೇವಿ ಅನಲಂ ಶೀತಲಮಾಗಲಿ ಅನಲಂ ಶೀತಲಮಾಗಲಿ ವನಿತಾ ಮನಿ ನಡೆಸುವೆ ನಿನ್ನೆಯ ಶಪಥ ಆ, ಆ,